ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ದು ಅವ್ರಿಗೇನಾದರೂ ಕಾಫ್ ಈ ಥರ ಕೋಲ್ಡ್ ಆಗಿ ಉಸಿರಾಡೋಕ್ಕೆಲ್ಲ ತೊಂದರೆ ಆದಾಗ ಆ ಕಾಫನ್ನು ಹೇಗೆ ರಿಮೂವ್ ಮಾಡೋದು ಅಂತ ಹೇಳಿ ಒಂದು ಹೋಮ್ ರೆಮಿಡಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ದೊಡ್ಡ ಪತ್ರೆಯನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು ಮೊದಲಿಗೆ. ನಾನು ಇದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಅಜ್ವಾನ ಅಂತ ಕೂಡ ಕರೀತಾರೆ. ಸೊ ಇದರಲ್ಲಿ ನಾನು ಇವಾಗ ಒಂದು 3 ಎಲೆಯನ್ನು ತೊಗೊಳ್ತೀನಿ. ಒಂದು 2ರಿಂದ 3 ತೊಗೋಬೋದು. ದೊಡ್ಡದಾಗಿದ್ದರೆ ಒಂದು 2 ಎಲೆ ತೊಗೋಬೋದು. ಇವಾಗ ನಾನಿಲ್ಲಿ ಒಂದು 3 ಎಲೆಯನ್ನು ತೊಗೊಳ್ತೀನಿ. ನಾನಿಲ್ಲಿ ಒಂದು ಒಗ್ಗರಣೆ ಪಾತ್ರೆಯನ್ನು, ಸೌಟ್ ಅಂತ ಹೇಳ್ತೇವೆ, ಅದನ್ನು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕದು ಸೌಟನ್ನು ಕಾಯ್ಲಿಕ್ಕೆ ಇಟ್ಕೊಳ್ಳಿ. ಸೊ ಅದರೊಳಗಡೆ ನಾನೀಗ ಎಲೆಯನ್ನು ಹಾಕ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಡಾರ್ಕ್ ಆಗೋವರೆಗೂ ಬಿಡಬೇಕು. ಅದರಲ್ಲೇ ಬೇಯಬೇಕು, ಆ ಶಾಖದಲ್ಲೇ ಬೇಯಬೇಕದು. ಇವಾಗ ಯಾವ ಕಲರ್ ಇತ್ತು, ಇವಾಗ ಅದು ಬೆಂದಾದ್ಮೇಲೆ ಯಾವ ಕಲರ್ ಬಂದಿದೆ ಅಂತ ಹೇಳಿ ಇವಾಗ ಅದನ್ನು ತೆಗೆದುಕೊಳ್ತಾ ಇದ್ದೀನಿ ನಾನು. ಈ ಥರ ಬೆಂದಿದೆಯಲ್ಲ, ಅದು ಡಾರ್ಕ್ ಆಗಿದೆಯಲ್ಲ, ಅದನ್ನು ನಾನು ಕೈಯಲ್ಲಿ ಈ ಥರ ಹಿಂಡ್ಕೋತಾ ಇದ್ದೀನಿ. ಈ ಥರ ರಸ ಬರುತ್ತೆ. ನೋಡಿ, ಇವಾಗ ರಸ ಬಂದಿದೆ. ಸ್ವಲ್ಪ ಆದರೂ ಸಾಕು. ಇದಕ್ಕೆ 1 ಸ್ಪೂನ್ ಕೊಟ್ಟರೆ ಸಾಕು. ಇದಕ್ಕೆ ಇವಾಗ ನಾನು ನೋಡಿ, ಮನೆಯಲ್ಲೇ ಇದ್ದಿದ್ದಂತಹ ಪ್ಯೂರ್ ಹನಿ, ಇದು ನನಗೆ ಊರಿಂದ ಅಮ್ಮ ಕೊಟ್ಟಿರೋಂಥ ಹನಿ. ಇದಕ್ಕೊಂದು 1/2 ಸ್ಪೂನಷ್ಟು ಹನಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ರಸ ಕಡಿಮೆ ಇರೋದ್ರಿಂದಾಗಿ ನಾನು ಅದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡ್ಕೊಳ್ಳಿ. ಆಗಿದೆ. ಒಂದಿನಕ್ಕೆ ಇಷ್ಟು ಕುಡಿದ್ರೆ ಸಾಕು. ಒಂದು 2-3 ಡೇಸ್ ಕುಡಿದ್ರೆ ಸಾಕು. ಕಾಫ್ ಎಲ್ಲ ರಿಮೂವ್ ಆಗುತ್ತೆ. ಇದನ್ನ ಇವಾಗ ನಾನು ನನ್ನ ಮಗಳಿಗೆ ಕೊಡ್ತೇನೆ. ಹೇಗಿದೆ ಮಗಳೇ? ನೈಸಾ? ಕಾಫ್ ಎಲ್ಲ ಹೋಗುತ್ತೆ. ಓಕೆನಾ? ಸೊ ವೆಯ್ಟ್. ಹಿಂಡಿರೋದು ಅದರದ್ದು ಎಲೆ ಇರುತ್ತಲ್ಲ, ಅದು ಕೂಡ ಕೊಡ್ತಾ ಇದ್ದೇನೆ. ಅಂದರೆ ಅದರ ರಸ ಎಲ್ಲ ಅವಳು ಅಗಿಲಿ ಅಂತ ಹೇಳಿ ಕಾಫ್ ಎಲ್ಲ ಹೋಗುತ್ತೆ. ನೈಸಾ? ಅಜ್ವಾನ, ಲೈಕ್ ಅಜ್ವಾನ ಥರ ಅಲ್ವಾ ಫ್ರೆಂಡ್ಸ್? ಇಷ್ಟೇ. ಇದು ತುಂಬ ಸಿಂಪಲ್ ರೆಮಿಡಿ. ಯಾಕಂದರೆ ನಾವು ಇಂಗ್ಲೀಷ್ ಮೆಡಿಸಿನ್ಸ್ ಕೊಡೋಕ್ಕಿಂತ ಮನೆಯಲ್ಲಿ ಆಯುರ್ವೇದಿಕ್ ಮೆಡಿಸಿನ್ಸನ್ನು ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳಿ ನಾನು ತೋರಿಸ್ಕೊಟ್ಟಿದ್ದೀನಿ. ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್.